ಒಂದು ಸುಂದರ ಕಾಡಿನ ಮಧ್ಯೆ ಹರಿಯುವ ನದಿಯ ದಡದಲ್ಲಿ ಒಂದು ದೊಡ್ಡ ಜಾಂಬೂ ಮರ ಇತ್ತು. ಆ ಮರದಲ್ಲಿ ಒಂದು ಬುದ್ಧಿವಂತ ಮಂಗ ಸಂತೋಷದಿಂದ ವಾಸಿಸುತ್ತಿತ್ತು. ಈ ಸಿಹಿಯಾದ ಜಾಂಬೂ ಹಣ್ಣುಗಳು ಎಷ್ಟು ರುಚಿ! ಒಂದು ದಿನ ನದಿಯಲ್ಲಿ ವಾಸಿಸುತ್ತಿದ್ದ ಮೊಸಳೆ ಮಂಗವನ್ನು ಭೇಟಿ ಮಾಡಿತು. ಇಬ್ಬರೂ ನಿಧಾನವಾಗಿ ಒಳ್ಳೆಯ ಸ್ನೇಹಿತರಾದರು. ಸ್ನೇಹಿತ, ಈ ಹಣ್ಣುಗಳನ್ನು ನೀನು ತಿನ್ನು. ಧನ್ಯವಾದ ಸ್ನೇಹಿತ. ಮೊಸಳೆ ಪ್ರತಿದಿನ ಹಣ್ಣುಗಳನ್ನು ಮನೆಗೆ ತೆಗೆದುಕೊಂಡು ಹೋಗುತ್ತಿತ್ತು. ಹಣ್ಣುಗಳನ್ನು ತಿಂದ ಅದರ ಹೆಂಡತಿಗೆ ವಿಚಿತ್ರವಾದ ದುರಾಸೆ ಹುಟ್ಟಿತು. ಇಷ್ಟು ಸಿಹಿ ಹಣ್ಣು ತಿನ್ನುವ ಮಂಗದ ಹೃದಯವೂ ಸಿಹಿಯಾಗಿರಬೇಕು. ಅದನ್ನು ನನಗೆ ತಂದುಕೊಡು. ಮೊಸಳೆ ಮನಸ್ಸಿಗೆ ಬೇಸವಾದ್ರೂ ಹೆಂಡತಿಯ ಮಾತು ಕೇಳಿ ಮಂಗನನ್ನು ಮೋಸ ಮಾಡಲು ನಿರ್ಧರಿಸಿತು. ಸ್ನೇಹಿತ, ನಮ್ಮ ಮನೆಗೆ ಊಟಕ್ಕೆ ಬಾ. ಖಂಡಿತ ಬರುತ್ತೇನೆ. ಮಂಗ ಮೊಸಳೆಯ ಬೆನ್ನೇರಿ ನದಿಯನ್ನು ದಾಟುತ್ತಿತ್ತು. ಮಧ್ಯೆ ತಲುಪಿದಾಗ ಮೊಸಳೆ ನಿಜವಾದ ಕಾರಣವನ್ನು ಹೇಳಿತು. ನನ್ನ ಹೆಂಡತಿಗೆ ನಿನ್ನ ಹೃದಯ ಬೇಕಂತೆ. ಏನು, ನೀನು ನನ್ನನ್ನು ಮೋಸ ಮಾಡಿದ್ದೀಯಾ? ಮಂಗ ಹೆದರಲಿಲ್ಲ. ತನ್ನ ಬುದ್ಧಿವಂತಿಕೆಯಿಂದ ಒಂದು ಉಪಾಯ ಮಾಡಿತು. ಅಯ್ಯೋ, ನನ್ನ ಹೃದಯವನ್ನು ನಾನು ಮರದ ಮೇಲೆಯೇ ಬಿಟ್ಟು ಬಂದಿದ್ದೇನೆ. ಮೊದಲು ಅಲ್ಲಿಗೆ ಹೋಗೋಣ. ಮೊಸಳೆ ಮಂಗನ ಮಾತನ್ನು ಬಂತು. ಮಂಗದ ತಕ್ಷಣ ಮರಕ್ಕೆ ಹಾರಿ ಸುರಕ್ಷಿತವಾಗಿ ಕುಳಿತಿತು. ಯಾರಾದರೂ ತಮ್ಮ ಹೃದಯವನ್ನು ದೇಹದಿಂದ ಹೊರಗೆ ಇಡುತ್ತಾರೆಯಾ? ಮೊಸಳೆಗೆ ತನ್ನ ತಪ್ಪಿನ ಅರಿವಾಯಿತು. ಅದು ತಲೆ ತಗ್ಗಿಸಿ ನಿಂತಿತು. ಸ್ನೇಹಿತನಿಗೆ ಮೋಸ ಮಾಡುವವನು ಮತ್ತೆ ನಂಬಬಾರದು. ನನ್ನ ತಪ್ಪನ್ನು ಕ್ಷಮಿಸು. ಆ ದಿನದಿಂದ ಮಂಗ ಎಚ್ಚರಿಕೆಯಿಂದ ಬದುಕಿತು. ಮೊಸಳೆ ತನ್ನ ತಪ್ಪನ್ನು ಅರಿತು ಒಳ್ಳೆಯವನಾಗಲು ಪ್ರಯತ್ನಿಸಿತು.